ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಭು ಅಂತ ಹೇಳಿ. ನಾನು ಇವತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಜನರಲ್ ನಾಲೆಜ್ ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಈ ಎಲ್ಲಾ ಕ್ವಶನ್ಗಳು ಇವತ್ತು ಏನ್ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಇದನ್ನ ನಾನು ಪ್ರೀವಿಯಸ್ ಇಯರ್ ಅಥವಾ ಪ್ರೀವಿಯಸ್ ಎಕ್ಸಾಮ್ಸ್ ನಡೆದಿದೆ ಅಲ್ವಾ, ಈ ಹಿಂದೆ ನಡೆದಂತ ಎಕ್ಸಾಮ್ಗಳಿಂದ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿವರೆಗೆ ನಾನು ಟೋಟಲ್ 6 ಕ್ಲಾಸಸ್ ಮಾಡಿದ್ದೆ, ಜನರಲ್ ನಾಲೆಜ್ ಕ್ವಶನ್ಸ್, ಸೈನ್ಸ್ ರಿಲೇಟೆಡ್ ಕ್ವಶನ್ಸ್. ಬಟ್ ಇವತ್ತೇನ್ ಸ್ಪೆಷಲ್ ಅಪ್ಪ ಅಂದ್ರೆ ನಾನು ಕನ್ನಡದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಸಾಕಷ್ಟು ಸ್ನೇಹಿತರು ಇರ್ಬೋದು, ವ್ಯೂವರ್ಸ್ ಇರ್ಬೋದು, ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ರು ಕನ್ನಡದಲ್ಲೂ ಮಾಡಿ ಅಂತೇಳಿ. ಸೊ ಅದಕ್ಕೋಸ್ಕರ ಇವತ್ತು ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೇನ್ ಕ್ವಶನ್ಸ್ ಇದೆ ಅಂತೇಳಿ. ಫಸ್ಟ್ ಕ್ವಶನ್, ಭೂಕಂಪದ ಶಕ್ತಿಯನ್ನ ಅಳೆಯಲು ಬಳಸುವ ಸಾಧನ. ಆಪ್ಷನ್ ಎ ಏನಿದೆ ಅಂದ್ರೆ ಥರ್ಮೋಮೀಟರ್, ಆಪ್ಷನ್ ಬಿ ಆಲ್ಗೋಮೀಟರ್, ಆಪ್ಷನ್ ಬಿ ಬ್ಯಾರೋಮೀಟರ್, ಆಪ್ಷನ್ ಡಿ ಸಿಸ್ಮೋಗ್ರಾಫ್. ಸೊ ಒಂದು ಪ್ರದೇಶದಲ್ಲಿ ಉಂಟಾಗುವಂತ ಭೂಕಂಪವನ್ನ ಅದು ಎಷ್ಟರ ಮಟ್ಟಿಗೆ ಯಾವ ಪ್ರಮಾಣದಲ್ಲಿ ಹಾನಿ ಉಂಟು ಮಾಡಿದೆ, ತೊಂದರೆಯನ್ನು ಉಂಟು ಮಾಡಿದೆ, ಇದನ್ನ ಒಂದು ಮೆಷರ್ ಮಾಡ್ಬೇಕಂದ್ರೆ ಇದಕ್ಕೊಂದು ನಮ್ಗೊಂದು ಸಾಧನ ಬೇಕು, ಒಂದು ಡಿವೈಸ್ ಬೇಕು, ಅದನ್ನ ನಾವು ಬೇಸಿಕಲಿ ಸಿಸ್ಮೋಗ್ರಾಫ್ ಅಂತ ಕರಿತೀವಿ. ಇಲ್ಲಿ ಆಪ್ಷನ್ ಡಿ ಏನಿದೆ, ಸೊ ಆಪ್ಷನ್ ಡಿ ಬಂದು ಸಿಸ್ಮೋಗ್ರಾಫ್. ಇದನ್ನ ನಾವು ಭೂಕಂಪದ ಶಕ್ತಿಯನ್ನ ಅಳೆಯಲು ಯೂಸ್ ಮಾಡ್ತೀವಿ. ಓಕೆ, ಸೊ ಈ ಕ್ವಶನ್ಗೆ ರೈಟ್ ಆನ್ಸರ್ ಬಂದು ಆಪ್ಷನ್ ಡಿ. ಸೊ ಮತ್ತೆ ಉಳಿದ ಇನ್ನುಳಿದ ಮೂರು ಆಪ್ಷನ್ಗಳು ಏನು, ಆಪ್ಷನ್ ಎ ಥರ್ಮೋಮೀಟರ್, ಥರ್ಮೋಮೀಟರ್ ಬಂದು ಉಷ್ಣಾಂಶವನ್ನ ಟೆಂಪರೇಚರ್ ಅನ್ನ ಅಳಿಯಲಿಕ್ಕೆ ನಾವು ಯೂಸ್ ಮಾಡ್ತಿದ್ದೀವಿ, ಅದು ಬಾಡಿ ಟೆಂಪರೇಚರ್ ಇರ್ಬೋದು, ನಮ್ಮ ದೇಹದ ಟೆಂಪರೇಚರ್ ಇರ್ಬೋದು, ಅಥವಾ ಏನು ಲ್ಯಾಬೊರೇಟರಿಲಿ ಎಕ್ಸ್ಪೆರಿಮೆಂಟ್ಗಳು ಮಾಡುವಾಗ ಸೊ ನಾವು ಈ ಟೆಂಪರೇಚರ್ ಎಷ್ಟಿದೆ ಅಂತೇಳಿ ಮೆಷರ್ ಮಾಡೋಕ್ಕೆ ಯೂಸ್ ಮಾಡುವಂತ ಒಂದು ಸಾಧನವನ್ನ ಥರ್ಮೋಮೀಟರ್ ಅಂತ ಕರಿತೀವಿ. ಆಪ್ಷನ್ ಬಿ ಆಲ್ಗೋಮೀಟರ್, ಇದು ಒಂದು ಇನ್ನು ಡಾಕ್ಟರ್ಸ್ಗಳು ಯೂಸ್ ಮಾಡ್ತಾರೆ, ನಮ್ಮ ಬಾಡಿಗೆ ಯಾವ್ದಾದ್ರು ಒಂದು ಡ್ಯಾಮೇಜ್ ಆಗಿದೆ, ಗಾಯ ಆಗಿದೆ, ಆ ಗಾಯದ ಪ್ರಮಾಣ ಎಷ್ಟಿದೆ, ಅದರ ನೋವಿನ ಪ್ರಮಾಣ ಎಷ್ಟಿದೆ, ಇದನ್ನ ಮೆಷರ್ ಮಾಡ್ಲಿಕ್ಕೆ ನಾವು ಆಲ್ಗೋಮೀಟರ್ನ ಯೂಸ್ ಮಾಡ್ತೀವಿ. ಸೊ ಆಲ್ಗೋಮೀಟರ್ ಬಂದು ಏನಕ್ಕೆ ಯೂಸ್ ಮಾಡ್ತೀವಿ, ನಮ್ಮ ಬಾಡಿಯಲ್ಲಿ ಆಗಿರುವಂತ ಯಾವುದೇ ಏಟು ಅಥವಾ ಗಾಯದ ನೋವು ಎಷ್ಟಿದೆ ಅದನ್ನ ಮೆಷರ್ ಮಾಡಕ್ಕೆ ಅಳತೆ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಬ್ಯಾರೋಮೀಟರ್, ಬ್ಯಾರೋಮೀಟರ್ ಒಂದು ಉತ್ತಮವಾದ ಒಂದು ತುಂಬಾ ಯೂಸ್ಫುಲ್ ಒಂದು ಸಾಧನ ಅಂತ ಹೇಳ್ಬೋದು. ಇದನ್ನ ನಮ್ಮ ವಾತಾವರಣದಲ್ಲಿರುವ ಗಾಳಿಯ ಒತ್ತಡ ಇರ್ಬೋದು, ಅದನ್ನ ಅಳಿಲಿಕ್ಕೆ ನಾವು ಬ್ಯಾರೋಮೀಟರ್ನ ಯೂಸ್ ಮಾಡ್ತೀವಿ. ಓಕೆ, ಸೊ ಬಟ್ ರೈಟ್ ಆನ್ಸರ್, ಕರೆಕ್ಟ್ ಆದ ಉತ್ತರ ಈ ಕ್ವಶನ್ಗೆ ಯಾವುದಂದ್ರೆ ಸಿಸ್ಮೋಗ್ರಾಫ್. ಓಕೆ, ಅದನ್ನೇ ನಾನು ಇಲ್ಲಿ ಇಂಗ್ಲಿಷ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ನಿ. ದ ಸ್ಟ್ರೆಂತ್ ಆಫ್ ಆನ್ ಅರ್ಥಕ್ವೇಕ್ ಕ್ಯಾನ್ ಬಿ ಮೆಷರ್ಡ್ ಬೈ ಎ ಡಿವೈಸ್ ಕಾಲ್ಡ್ ಸಿಸ್ಮೋಗ್ರಾಫ್. ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್. ಅಂಡ್ ಹೌ ಅಬೌಟ್ ದಿಸ್ ಥರ್ಮೋಮೀಟರ್, ಥರ್ಮೋಮೀಟರ್ ಇಸ್ ಎ ಡಿವೈಸ್ ಯೂಸ್ ಟು ಮೆಷರ್ ದಿ ಟೆಂಪರೇಚರ್. ಓಕೆ, ಆಲ್ಗೋಮೀಟರ್ ಇಸ್ ಎ ಡಿವೈಸ್ ಬೇಸಿಕಲಿ ಯೂಸ್ಡ್ ಬೈ ಡಾಕ್ಟರ್ಸ್ ಟು ಮೆಷರ್ ದ ಪೇನ್ caused to a body due to any wound or any accidental issues or any health issues, what is the range of pain is the person is going through, so that will be measured with the help of algometer. Okay, next one, barometer is basically used to measure the atmospheric pressure. Okay, so right answer for this question is seismograph. Okay, ಎರಡನೇ ಕ್ವಶನ್ ಏನಿದೆ ಅಂದ್ರೆ ಮಾನವನಲ್ಲಿ ಅಯೋಡಿನ್ ಕೊರತೆಯು ಈ ಕೆಳಗಿನವುಗಳಿಗೆ ಕಾರಣವಾಗಿದೆ. ಆಪ್ಷನ್ ಎ ಉಬ್ಬಸ, ಆಪ್ಷನ್ ಬಿ ಮೂತ್ರಪಿಂಡದ ಕಲ್ಲು, ಆಪ್ಷನ್ ಸಿ ಸಿರೋಸಿಸ್, ಆಪ್ಷನ್ ಡಿ ಗಾಯಟ್ರಾ. ಸೊ ನಾವು ತಿನ್ನುವಂತ ಆಹಾರ ಪದಾರ್ಥಗಳಿರ್ಬೋದು, ನಾವು ಸೇವಿಸುವಂತ ಯಾವುದೇ ಆಹಾರ ಪದಾರ್ಥಗಳಲ್ಲಿ ಅಯೋಡಿನ್ ಕೊರತೆ ಕಮ್ಮಿ ಆದ್ರೆ ಸೊ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಕ್ವಶನ್ ಇದೆ. ಸೊ ಅದರಿಂದಾಗಿ ನಮ್ಗೆ ಮೇಜರ್ ಆಗಿ ಗಾಯಟ್ರಾ ಅಂದ್ರೆ ಇಲ್ಲಿ ಕೆಳಗಡೆ ನಾನೊಂದು ಇಮೇಜ್ ಅನ್ನ ಅಟ್ಯಾಚ್ ಮಾಡಿದ್ನಿ. ಸೊ ಹೆಂಗೆ ಇಲ್ಲಿ ಗಂಟಲು ಊದ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ನಮ್ಮ ಬಾಡಿಯಲ್ಲಿ ಅಯೋಡಿನ್ ಅಥವಾ ಉಪ್ಪಿನ ಅಂಶ ಕಮ್ಮಿ ಆಗುತ್ತೆ, ಸೊ ಥೈರಾಯ್ಡ್ ಗ್ಲ್ಯಾಂಡ್ ಬಂದು ಥೈರಾಯ್ಡ್ ಅಂತ ಹೇಳುವ ಒಂದು ಗ್ರಂಥಿ ಊದ್ಕೊಳ್ಳಕ್ಕೆ ಶುರು ಆಗುತ್ತೆ. ಸೊ ಅದರ ಪರಿಣಾಮವಾಗಿ ನಮ್ಗೆ ಇಲ್ಲಿ ಗಾಯಟ್ರಾ ಅಂತ ಹೇಳುವಂಥದ್ದು ಊದ್ಕೊಳ್ಳುತ್ತೆ. ಸೊ ಇಲ್ಲಿ ಕಾಣ್ತಿರುವ ಇಮೇಜ್ ಅಥವಾ ಚಿತ್ರದಲ್ಲಿ ಸೊ ಒಂದು ಮನುಷ್ಯನಿಗೆ ಇದು ಗಾಯಟ್ರಾ ಅಂತ ಹೇಳುವ ಕಾಯಿಲೆ ಬಂದ್ರೆ ಯಾವ ತರ ಅವ್ರದ್ದು ಗಂಟ್ಲಿದು ಏನು ಹೆಂಗ್ ಚೇಂಜ್ ಆಗುತ್ತೆ ಅಂತ ಹೇಳೋದನ್ನ ತೋರಿಸಿದ್ದಾರೆ. ಸೊ ಇದು ಸೊ ಈ ಕ್ವಶನ್ಗೆ ರೈಟ್ ಆನ್ಸರ್ ಬಂದು ಗಾಯಟ್ರಾ. ಸೊ ನೆಕ್ಸ್ಟ್ ಒನ್,
ಆಪ್ಷನ್ ಎ ಉಬ್ಬಸ ಅಥವಾ ಇದನ್ನ ಇಂಗ್ಲಿಷ್ ಅಲ್ಲಿ ಅಸ್ತಮ ಅಂತ ಕರಿತೀವಿ. ಇದು ಬಂದು ಏನು ಮೇ ಬಿ ಕೋಲ್ಡ್ ಆಗೋದ್ರಿಂದ ಅಥವಾ ಡಸ್ಟ್ ಅಲರ್ಜಿಯಿಂದ ಇರ್ಬೋದು ಅಥವಾ ಟೆಂಪ್ರೇಚರ್ ಅಥವಾ ಏನು ವೆದರ್ ಚೇಂಜ್ ಆಗೋದ್ರಿಂದ ಇರ್ಬೋದು. ಇದು ಸಾಮಾನ್ಯವಾಗಿ ಏನು ಕೆಮ್ಮು ಜಾಸ್ತಿ ಆಗುತ್ತೆ, ಶೀತ ಜಾಸ್ತಿ ಆಗುತ್ತೆ, ಉಸಿರಾಡ್ಲಿಕ್ಕೆ ತೊಂದರೆ ಆಗುತ್ತೆ, ಅದನ್ನು ಉಬ್ಬಸ ಅಂತ ಕರಿತೀವಿ ಅಥವಾ ಅಸ್ತಮ ಅಂತ ಕರಿತೀವಿ. ಮೂತ್ರಪಿಂಡದ ಕಲ್ಲು ಅಂದ್ರೆ ಕಿಡ್ನಿ ಸ್ಟೋನ್. ಸೊ ನಮ್ ಕಿಡ್ನಿಯಲ್ಲಿ ಯಾವಾಗ ಸರಿಯಾಗಿ ನೀರಿನ ಅಂಶ ಕಮ್ಮಿ ಆಗುತ್ತೋ, ಯಾವಾಗ ನಾವು ನೀರನ್ನ ಕರೆಕ್ಟ್ ಆಗಿ ಕುಡಿಯಲು ಅಂತ ಟೈಮ್ ಅಲ್ಲಿ, ಯಾವಾಗ ನಾವು ಯೂರಿನ್ ಅನ್ನ ಪಾಸ್ ಮಾಡಲು ಆ ಟೈಮ್ ಅಲ್ಲಿ ಏನಾಗುತ್ತಂದ್ರೆ ಅಲ್ಲಿ ಇರುವಂತ ಕಲುಷಿತಗಳೆಲ್ಲ ಒಂದು ಕಡೆ ಕೇಂದ್ರೀಕೃತವಾಗಿ ಕಲ್ಲು ಅಲ್ಲಿ ಉತ್ಪತ್ತಿ ಆಗುತ್ತೆ, ಅದನ್ನ ಮೂತ್ರಪಿಂಡದ ಕಲ್ಲು ಅಂತ ಹೇಳಿ ಕರಿತೀವಿ. ಸಿರೋಸಿಸ್ ಅಂತ ಹೇಳಿ ಆಪ್ಷನ್ ಸಿ ಇದೆ. ಇದು ಬಂದು ನಮ್ ಲಿವರ್ಗೆ ಬರುವಂತ ಒಂದು ಕಾಯಿಲೆ. ಇದು ಹೆಂಗ್ ಬರುತ್ತೆ ಅಂದ್ರೆ ಅತಿಯಾದ ಏನು ಮದ್ಯಪಾನ ಸೇವನೆಯಿಂದ ಸಿರೋಸಿಸ್ ಬರುತ್ತೆ. ಇದು ಲಿವರ್ಗೆ ಬರುವಂತ ಒಂದು ಕಾಯಿಲೆ ಅಥವಾ ಹೆಪಟೈಟಿಸ್ ಅಥವಾ ಜಾಂಡಿಸ್ ಇಂದ ಯಾರ್ಯಾರು ಸಫರ್ ಆಗ್ತಾರೆ, ಯಾರ್ಯಾರು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳಲ್ವೋ ಅವ್ರಿಗೆ ಸಿರೋಸಿಸ್ ಅಂತ ಹೇಳುವ ಲಿವರ್ಗೆ ಬರುವಂತ ಕಾಯಿಲೆ ಆಗಿದೆ. ಸೊ ಮೇಜರ್ ಆಗಿ ಹೇಳ್ಬೇಕಂದ್ರೆ, ಮುಖ್ಯವಾಗಿ ಹೇಳ್ಬೇಕಂದ್ರೆ, ಯಾರು ಹೆಚ್ಚಾಗಿ ಆಲ್ಕೋಹಾಲ್ ಅನ್ನ ಮದ್ಯಪಾನವನ್ನ ಸೇವಿಸ್ತಾರೋ ಅವ್ರಿಗೆ ಈ ಕಾಯಿಲೆ ಬರುತ್ತೆ. ಸೊ ಬಟ್ ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಬಂದು ಮಾನವನಲ್ಲಿ ಅಯೋಡಿನ್ ಕೊರತೆಯಿಂದ ಉಂಟಾಗುವ ಕಾಯಿಲೆ ಯಾವ್ದಂದ್ರೆ ಅದು ಗೈಟ್ರಾ. ಓಕೆ, ಸೊ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ. Iodine deficiency in human leads to wheezing or asthma. Option B, kidney stone. Option C, cirrhosis. Option D, goitre. So the right answer for this question is goitre, and I have attached the image here. Okay, all right. ಮೂರನೇ ಕ್ವಶನ್ ಏನಿದೆ ಅಂದ್ರೆ, ಕೆಳಗಿನವುಗಳಿಂದ ಮರದ ವಯಸ್ಸನ್ನು ನಿರ್ಧರಿಸಲಾಗುತ್ತದೆ. ಮೊದಲನೇ ಆಪ್ಷನ್ ಸುತ್ತಳತೆ, ಆಪ್ಷನ್ ಬಿ ಎತ್ತರದಿಂದ, ಆಪ್ಷನ್ ಸಿ ಬೆಳವಣಿಗೆಯ ಉಂಗುರಗಳು, ಆಪ್ಷನ್ ಡಿ ಸಾಮಾನ್ಯ ನೋಟ. ಸಿ ಇಲ್ಲಿ ಪ್ರತಿಯೊಂದು ಜೀವಿಗಳಿಗೂ ಈ ಭೂಮಿ ಮೇಲೆ ಒಂದು ಅದರದೇ ಆದ ಆಯಸ್ ಅಂತ ಇರುತ್ತೆ, ಒಂದು ಜೀವನದ ಕಾಲಘಟ್ಟ ಅಂತ ಇರುತ್ತೆ. ಸೊ ಈಗ ಮರಗಳಿಗೂ ಒಂದು, ನಮ್ಮಂಗೆ ಮನುಷ್ಯರ ತರನೇ ಅವುಗಳಿಗೂ ಜೀವ ಇದೆ, ಕರೆಕ್ಟಾ? ಸೊ ಅವುಗಳು ಒಂದಿಷ್ಟು ಕಾಲ ಅಂತೇಳಿ ಬದುಕುತ್ತೆ. ಸೊ ಒಂದೊಂದು ಮರಗಳದ್ದು ಒಂದೊಂದು ಏನು ವಯಸ್ಸು ಅಂತ ಇರುತ್ತೆ. ಸೊ ಆ ವಯಸ್ಸನ್ನ ಹೆಂಗೆ ನಾವು ನಿರ್ಧರಿಸ್ಬೋದು, ಯಾವ ತರ ಲೆಕ್ಕ ಹಾಕ್ಬೋದು ಅಂದ್ರೆ, ಸೊ ಆಪ್ಷನ್ ಹೇಳುತ್ತೆ ಸುತ್ತಳತೆ. ಸುತ್ತಳತೆ ಅಂದ್ರೆ ನೀವು ಒಂದು ಮರನ ಅಪ್ಕೊಂಡಾಗ ಎಷ್ಟು ದೊಡ್ಡದಿದೆ. ಸೊ ಇಲ್ಲಿ ನಾವು ಇಮೇಜ್ ಅಲ್ಲಿ ನೋಡ್ಬೋದು ಅಲ್ಲಿ ಯಾವ ತರ ಮೆಷರ್ ಮಾಡ್ತಾ ಇದಾರೆ. ಕೆಲವು ಮರಗಳು ದಪ್ಪ ಇರುತ್ತೆ, ಕೆಲವು ಮರಗಳು ಚಿಕ್ಕ ಇರುತ್ತೆ ಅದರ ಕಾಂಡ. ಸೊ ಅದನ್ನ ನೋಡಿ ನಿರ್ಧರಿಸ್ಬೋದಾ? ಇಲ್ಲ, ಸಾಧ್ಯವಿಲ್ಲ. ಸೊ ಎರಡನೇ ಆಪ್ಷನ್ ಏನ್ ಹೇಳ್ತಾ ಇದೆ, ಎತ್ತರದಿಂದ. ಕೆಲವು ಮರ ತುಂಬಾ ಎತ್ತರ ಬೆಳೆಯುತ್ತೆ, ರೆಡ್ ವುಡ್ ಟ್ರೀ ತುಂಬಾ ಎತ್ತರ ಬೆಳೆಯುತ್ತೆ, 1 kilometer ಅಷ್ಟು ಹೈಟ್ ಹೋಗುತ್ತೆ. ಓಕೆ, ಸೊ 800 meter 900 meter ಅಷ್ಟು ಹೈಟ್ ಹೋಗುತ್ತೆ. ಸೊ ನಾವು ರೆಡ್ ವುಡ್ ಟ್ರೀನ ಎತ್ತರ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಜಾಸ್ತಿ ವಯಸ್ಸಾಗಿದೆ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಅದೇ ಆಲದ ಮರ ತುಂಬಾ ಕೆಳಗಡೆ ಇರುತ್ತೆ ಬಟ್ ತುಂಬಾ ಅಗಲಕ್ಕೆ ಹರಡ್ಕೊಂಡಿರುತ್ತೆ. ಸೊ ಅದರಿಂದ, ಸೊ ಎತ್ತರದಿಂದ ಅಥವಾ ಇದು ಗಿಡ್ಡ ಇದೆ ಅಂತ ಹೇಳುವ ರೀಸನ್ ಇಂದ ಅದರ ವಯಸ್ಸು ಜಾಸ್ತಿ ಇದೆ ಕಮ್ಮಿ ಇದೆ ಅಂತ ಇದರಿಂದನೂ ಸಾಧ್ಯ ಇಲ್ಲ. ನೆಕ್ಸ್ಟ್ ಆಪ್ಷನ್ ಸಿ ಏನ್ ಹೇಳ್ತಾ ಇದೆ ಅಂದ್ರೆ, ಬೆಳವಣಿಗೆಯ ಉಂಗುರಗಳು. ನಾನು ಇಲ್ಲಿ ಒಂದು ಇಮೇಜ್ ಅನ್ನ ಅಟ್ಯಾಚ್ ಮಾಡಿದೀನಿ. ಸೊ ಅಲ್ಲಿ ರಿಂಗ್ಗಳು ಅಂದ್ರೆ ಉಂಗುರಗಳು ಕಾಣ್ತಾ ಇದೆ. ಸೊ ಅದನ್ನ ಎಣಿಸೋದ್ರಿಂದ ಒಂದು ಮರದ ಏಜ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು, ಲೆಕ್ಕ ಹಾಕ್ಬೋದು ಅಂತ ಇಲ್ಲಿ ಹೇಳಲಾಗುತ್ತೆ. ಆಪ್ಷನ್ ಡಿ ಏನ್ ಹೇಳುತ್ತೆ, ಸಾಮಾನ್ಯ ನೋಟ ಅಂದ್ರೆ ಒಂದ್ ಮರ ಹೆಂಗ್ ಕಾಣುತ್ತೆ, ಅದರ ಕಲರ್ ಇರ್ಬೋದು, ಬಣ್ಣ ಇರ್ಬೋದು, ಎತ್ತರ ಇರ್ಬೋದು, ಅಥವಾ ಎಲೆಗಳ ಕೆಲವು ಎಲೆಗಳು ಡಿಫ್ರೆಂಟ್ ಆಗಿರುತ್ತೆ, ಇನ್ನು ಕೆಲವು ಮರಗಳು ತುಂಬಾ ಅಗಲಕ್ಕೆ ವ್ಯಾಪಿಸ್ಕೊಂಡಿರುತ್ತೆ, ಇನ್ನು ಕೆಲವು ಮರಗಳು ತುಂಬಾ ಶಾರ್ಟ್ ಇರುತ್ತೆ. ಸೊ ಇದರಿಂದೆಲ್ಲ ನಾವು ಡಿಸೈಡ್ ಮಾಡಕ್ ಆಗುತ್ತಾ? ಒಂದು ಇಲ್ಲ. ಸೊ ಇದಕ್ಕೆಲ್ಲ ಸರಿಯಾದ ಆನ್ಸರ್ ಅಂದ್ರೆ ಬೆಳವಣಿಗೆಯ ಉಂಗುರಗಳು. ಆಪ್ಷನ್ ಸಿ ಕರೆಕ್ಟ್ ಆದ ಉತ್ತರ ಮೂರನೇ ಕ್ವಶನ್ಗೆ. ಓಕೆ, ನೆಕ್ಸ್ಟ್, ದ ಏಜ್ ಆಫ್ ದ ಟ್ರೀ ಇಸ್ ಡಿಟರ್ಮೈನ್ಡ್ ಬೈ ಇಟ್ಸ್ ಆಪ್ಷನ್ ಎ ಗಿರ್ತ್, ಆಪ್ಷನ್ ಬಿ ಹೈಟ್, ಆಪ್ಷನ್ ಸಿ ಗ್ರೋತ್ ರಿಂಗ್ಸ್, ಆಪ್ಷನ್ ಡಿ ಜನರಲ್ ಅಪಿಯರೆನ್ಸ್. ಸೊ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಗ್ರೋತ್ ರಿಂಗ್ಸ್. ಓಕೆ, ನಾಲ್ಕನೇ ಕ್ವಶನ್ ಏನಿದೆ ಅಂದ್ರೆ, ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ. ಮೊದಲನೇ ಆಪ್ಷನ್ ಯಕೃತ್, ಎರಡನೇದು ಥೈರಾಯ್ಡ್, ಮೂರನೇದು ಮೇಧೋಜೀರಕ ಗ್ರಂಥಿ, ನಾಲ್ಕನೇದು ಚರ್ಮ. ಸೊ ಇಲ್ಲಿ ನಾನು ಆಲ್ರೆಡಿ ಯಕೃತ್ ಅಂದ್ರೆ ಲಿವರ್, ಇಲ್ಲಿ ನಾನು ಇಮೇಜ್ ಅನ್ನ ಆಡ್ ಮಾಡಿದ್ದೀನಿ. ಸೊ ಯಕೃತ್ ಅಂದ್ರೆ ಲಿವರ್, ನಮ್ಮ ದೇಹದಲ್ಲಿರುವ ದೊಡ್ಡದಾದ ಒಂದು ಗ್ರಂಥಿ.
ನೆಕ್ಸ್ಟ್ ಥೈರಾಯ್ಡ್ ಗ್ರಂಥಿ ಅಂದ್ರೆ ಥೈರಾಯ್ಡ್ ಅಂದು ಅದು ಒಂದು ಗ್ರಂಥಿ, ಅದ್ರಿಗೆ ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿರುವ ಆಲ್ಮೋಸ್ಟ್ ಎಲ್ಲಾ ಆಕ್ಟಿವಿಟೀಸ್ ಅನ್ನ ಕಂಟ್ರೋಲ್ ಮಾಡುವಂತಹ ಹಿಡಿತ ಸಾಧಿಸುವಂತಹ ಒಂದು ಹಾರ್ಮೋನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಥೈರಾಯ್ಡ್ ಒಂದು ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಒನ್ ಆಫ್ ದ ಇಂಪಾರ್ಟೆಂಟ್ ಅಂದ್ರೆ ತುಂಬಾ ಮುಖ್ಯವಾದ ಒಂದು ಗ್ರಂಥಿ ಅಂತ ಹೇಳ್ಬಹುದು. ನೆಕ್ಸ್ಟ್ ಮೇದೋಜೀರಕ ಗ್ರಂಥಿ, ಇದು ನಮ್ಮ ಹೊಟ್ಟೆಯಲ್ಲಿ ಊಟವನ್ನ ಹೆಂಗೆ ನಾವು ಡೈಜೆಸ್ಟ್ ಮಾಡ್ಬೇಕು, ಊಟ ಹೆಂಗ್ ತರಬೇಕು, ಅದು ಹೆಂಗೆ ನಮ್ಮ ಬಾಡಿ ಅಬ್ಸರ್ವ್ ಮಾಡ್ಕೊಳ್ಬೇಕು, ಇದನ್ನೆಲ್ಲ ಮೇದೋಜೀರಕ ಗ್ರಂಥಿ ಡಿಸೈಡ್ ಮಾಡುತ್ತೆ, ನಿರ್ಧರಿಸುತ್ತೆ. ನಾಲ್ಕನೇ ಆಪ್ಷನ್ ಏನಿದೆ, ಚರ್ಮ. ಚರ್ಮ ಬಂದು ನಮ್ಮ ಮಾನವನ ದೇಹದ ಹೊರಗಡೆ ಕಾಣುವಂತಹ ಅತಿ ದೊಡ್ಡ ಅಂಗವಾಗಿದೆ. ಸೊ ನಮ್ಮ ಇಡೀ ಎಂಟೈರ್ ಔಟ್ಸೈಡ್ ಬಾಡಿ ಅನ್ನ ಚರ್ಮದಿಂದ ಕವರ್ ಆಗಿದೆ ಅಲ್ವಾ, ಒಂದು ಕಂಬಳಿ ತರ ಕವರ್ ಆಗಿದೆ. ಸೊ ಚರ್ಮ ಬಂದು ನಮ್ಮ ದೇಹದ ಅತ್ಯಂತ ದೊಡ್ಡ ಒಂದು ಅಂಗ. ಸೊ ಇಲ್ಲಿ ಬಟ್ ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವ್ದಂದ್ರೆ ಅದು ಯಕೃತ್. ಓಕೆ, ಸೊ ಕರೆಕ್ಟ್ ಆದ ಆನ್ಸರ್ ಬಂದು ಈ ಕ್ವಶನ್ಗೆ ಆಪ್ಷನ್ ಎ ಯಕೃತ್, ಅಥವಾ ಇಂಗ್ಲಿಷ್ ಅಲ್ಲಿ ಲಿವರ್ ಅಂತ ಕರೀತಾರೆ. ಓಕೆ, ದ ಲಾರ್ಜೆಸ್ಟ್ ಗ್ಲ್ಯಾಂಡ್ ಇನ್ ಹ್ಯೂಮನ್ ಬಾಡಿ ಈಸ್ ಆಪ್ಷನ್ ಎ ಲಿವರ್, ಆಪ್ಷನ್ ಬಿ ಥೈರಾಯ್ಡ್, ಆಪ್ಷನ್ ಸಿ ಪ್ಯಾಂಕ್ರಿಯಾಸ್, ಆಪ್ಷನ್ ಡಿ ಸ್ಕಿನ್. ಸೊ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಲಿವರ್. ಓಕೆ, ಐದನೇ ಕ್ವಶನ್ ಏನಿದೆ ಅಂದ್ರೆ ಹೈಡ್ರೋಜನ್ ಒಂದು, ಆಪ್ಷನ್ ಎ ದಹನಕಾರಿ ಅನಿಲ, ಆಪ್ಷನ್ ಬಿ ದಹನದ ಸಹಾಯಕ, ಆಪ್ಷನ್ ಸಿ ಜ್ವಾಲೆಯನ್ನು ನಂದಿಸುತ್ತದೆ, ಆಪ್ಷನ್ ಡಿ ಇದ್ಯಾವುದು ಅಲ್ಲ. ಸೊ ಹೈಡ್ರೋಜನ್ ಅನ್ನೋದು ಒಂದು ಗಾಳಿ. ಸೊ ಇದನ್ನ ಇದು ಆಕ್ಚುಲಿ ಇಲ್ಲಿ ದಹನ ಕ್ರಿಯೆಗೆ ಹೆಲ್ಪ್ ಮಾಡುತ್ತಾ ಅಥವಾ ದಹನಕಾರಿ ಅನಿಲ, ಹೌದು ಹೈಡ್ರೋಜನ್ ಅಂತ ಹೇಳೋದು ಒಂದು ದಹನಕಾರಿ ಅನಿಲ, ಅದಕ್ಕೆ ಬೆಂಕಿಯಲ್ಲಿ ಬೆಂಕಿ ತಗುಳುತ್ತೆ, ಅದಕ್ಕೆ ಬೆಂಕಿ ಹೊತ್ಕೊಡುತ್ತೆ. ಸೊ ದಹನದ ಸಹಾಯಕನ ಇಲ್ಲ, ದಹನದ ಸಹಾಯಕ ಆಗಲ್ಲ, ದಹನಕಾರಿ ಅನಿಲ. ಸೊ ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಅಂದ್ರೆ ದಹನಕಾರಿ ಅನಿಲ. ಸೊ ಆಪ್ಷನ್ ಎ. ಎರಡನೇದು ಏನ್ ಹೇಳುತ್ತೆ, ಇದು ದಹನಕ್ಕೆ ಅಂದ್ರೆ ಬೆಂಕಿ ಉರಿಯಕ್ಕೆ ಸಹಾಯ ಮಾಡುತ್ತಾ, ಇಲ್ಲ ಇದನ್ನ ನಂದಿಸ್ಲಿಕ್ಕೆ ಅಂದ್ರೆ ಬೆಂಕಿಯನ್ನ ಆರ್ಸಕ್ಕೆ ಹೆಲ್ಪ್ ಮಾಡುತ್ತಾ, ಇಲ್ಲ ಮಾಡಲ್ಲ. ಸೊ ಇದರಿಂದ ಹೆಚ್ಚಾಗುತ್ತೆ ಹೊರತು ಬೆಂಕಿ ಕಮ್ಮಿ ಆಗಲ್ಲ. ಸೊ ಆಪ್ಷನ್ ಸಿನೂ ಆಗಲ್ಲ. ನೆಕ್ಸ್ಟ್ ಇದ್ಯಾವುದು ಅಲ್ಲ, ಬಟ್ ಇದಕ್ಕೆ ರೈಟ್ ಆನ್ಸರ್ ಕರೆಕ್ಟ್ ಆದ ಉತ್ತರ ಅಂದ್ರೆ ದಹನಕಾರಿ ಅನಿಲ. ಹೈಡ್ರೋಜನ್ ಒಂದು ದಹನಕಾರಿ ಅನಿಲ. ಹೈಡ್ರೋಜನ್ ಈಸ್ ಎ ಕಂಬಸ್ಟಿಬಲ್ ಗ್ಯಾಸ್, ಎ ಸಪೋರ್ಟರ್ ಆಫ್ ಕಂಬಸ್ಟನ್, ಎಕ್ಸ್ಟಿಂಗ್ವಿಷಸ್ ಫ್ಲೇಮ್, ಅಂಡ್ ಆಪ್ಷನ್ ಡಿ ನನ್ ಆಫ್ ದಿಸ್. ಸೊ ಆಸ್ ವಿ ಡಿಸ್ಕಸ್ಡ್, ಸೊ ಇಟ್ ಈಸ್ ಎ ಕಂಬಸ್ಟೇಬಲ್ ಗ್ಯಾಸ್. ಸೊ ವೇರ್ ಇಟ್ ವಿಲ್ ಗೆಟ್ ದ ಫೈರ್. ಸೊ ಹ್ಯಾವ್ ಆಡೆಡ್ ದ ಇಮೇಜ್ ಹಿಯರ್. ನೆಕ್ಸ್ಟ್ ಕ್ವಶನ್, ಆಮ್ಲಜನಕ ಒಂದು ದಹನಕಾರಿ ಅನಿಲ, ಆಪ್ಷನ್ ಬಿ ದಹನದ ಸಹಾಯಕ, ಆಪ್ಷನ್ ಸಿ ಜ್ವಾಲೆಯನ್ನು ನಂದಿಸುತ್ತದೆ, ಆಪ್ಷನ್ ಡಿ ಇದ್ಯಾವುದು ಅಲ್ಲ. ಸೊ ಇದು ಬಂದು ಆಕ್ಸಿಜನ್ ಒಂದು ದಹನದ ಸಹಾಯಕ, ಹೆಲ್ಪ್ ಮಾಡುತ್ತೆ. ಸೊ ಬೆಂಕಿ ಜಾಸ್ತಿ ಆಗಕ್ಕೆ ಆಕ್ಸಿಜನ್ ಆಮ್ಲಜನಕ ಹೆಲ್ಪ್ ಮಾಡುತ್ತೆ. ಸೊ ಇದಕ್ಕೋಸ್ಕರ ಇದನ್ನ ಹೆಲ್ಪರ್ ಸಹಾಯಕ ಅಂತ ಕರಿತೀವಿ. ಸೊ ದಹನಕಾರಿ ಅನಿಲ್ಲ. ಸೊ ಆಪ್ಷನ್ ಎ ಕರೆಕ್ಟ್ ಇಲ್ಲ. ಸೊ ಆಪ್ಷನ್ ಸಿ ಏನ್ ಹೇಳುತ್ತೆ, ಇದು ಜ್ವಾಲೆಯನ್ನ ನಂದಿಸುತ್ತದೆ, ನೋ ಆಮ್ಲಜನಕ ಹೆಚ್ಚು ಮಾಡುತ್ತೆ ಬೆಂಕಿಯನ್ನು. ಸೊ ಫೋರ್ತ್ ಆಪ್ಷನ್ ಹೇಳುತ್ತೆ ಇದ್ಯಾವುದು ಅಲ್ಲ. ಸೊ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ದಹನದ ಸಹಾಯಕ. ಓಕೆ, ಆಲ್ ರೈಟ್. ನೆಕ್ಸ್ಟ್ ಕ್ವಶನ್, ಆಕ್ಸಿಜನ್ ಈಸ್ ಎ ಕಂಬಸ್ಟೇಬಲ್ ಗ್ಯಾಸ್, ಎ ಸಪೋರ್ಟರ್ ಆಫ್ ಕಂಬಸ್ಟನ್, ಎಕ್ಸ್ಟಿಂಗ್ವಿಷಸ್ ಫ್ಲೇಮ್, ಆಪ್ಷನ್ ಡಿ ನನ್ ಆಫ್ ದಿಸ್. ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಎ ಸಪೋರ್ಟರ್ ಆಫ್ ಕಂಬಸ್ಟನ್. ಓಕೆ, ಸೊ ಆಕ್ಸಿಜನ್ ಈಸ್ ಎ ಸಪೋರ್ಟರ್ ಆಫ್, ಇಟ್ ವಿಲ್ ಹೆಲ್ಪ್ ಟು ಗೆಟ್ ಫೈರ್ ಮೋರ್ ಅಂಡ್ ಮೋರ್. ಓಕೆ, ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಆಪ್ಷನ್ ಬಿ. ಏಳನೇ ಕ್ವಶನ್, ಪ್ರಾಮಾಣಿತ ದೇಶೀಯ ಸಿಲಿಂಡರ್ ನಲ್ಲಿ ಎಲ್ ಪಿ ಜಿಯ ತೂಕ ಎಷ್ಟಿರುತ್ತೆ? ನಮ್ಮ ಮನೆಗಳಲ್ಲಿ ಯೂಸ್ ಮಾಡುವಂತ ಗ್ಯಾಸ್ ಸಿಲಿಂಡರ್ ಅಲ್ಲಿ ಟೋಟಲ್ ಎಷ್ಟು ಗ್ಯಾಸ್ ಇರುತ್ತೆ, ಎಲ್ ಪಿ ಜಿ ಎಷ್ಟಿರುತ್ತೆ? ಆಪ್ಷನ್ ಎ 20.2 kg, ಆಪ್ಷನ್ ಬಿ 14.2 kg, ಆಪ್ಷನ್ ಸಿ 29.5 kg, ಆಪ್ಷನ್ ಡಿ 50.2 kg. ಸೊ ನಮ್ಮ ಮನೆಗಳಲ್ಲಿ ಯೂಸ್ ಮಾಡುವಂತ ಗ್ಯಾಸ್ ಸಿಲಿಂಡರ್ ಅಲ್ಲಿ ಟೋಟಲ್
ಹೊಸದಾಗಿ ತಂದಿರುವಂತ ಸಿಲಿಂಡರ್ ನಲ್ಲಿ ಇಷ್ಟು ಗ್ಯಾಸ್ ಇರುತ್ತೆ. ಸೊ ಆಪ್ಷನ್ ಬಿ ಬಂದು ಕರೆಕ್ಟ್ ಆದ ಉತ್ತರ. ನೀವು ಒಂದು ಸಿಲಿಂಡರ್ ಅಲ್ಲಿ ಗ್ಯಾಸ್ ಪ್ಲಸ್ ಸಿಲಿಂಡರ್ ಎರಡನ್ನ ತೂಕ ಮಾಡಿದ್ರೆ ಅದು ಬಂದು 29.5 kg ಇರುತ್ತೆ, ಆಲ್ಮೋಸ್ಟ್ 30 kg ಹತ್ರ ಇರುತ್ತೆ ಅಂತೇಳಿ. ಸೊ ಹಂಗಾದ್ರೆ ಖಾಲಿ ಸಿಲಿಂಡರ್ ಎಷ್ಟು ತೂಕ ಇರುತ್ತೆ? 15.3 kg ಇರುತ್ತೆ. ಅಂದ್ರೆ ಖಾಲಿ ಮನೆಯಲ್ಲಿ ಯೂಸ್ ಮಾಡಿ ಖಾಲಿ ಆಗಿರುತ್ತಲ್ಲ, ಸೊ ಅದನ್ನ ರೀಫಿಲ್ಗೆ ಕಳಿಸ್ತೀವಲ್ಲ, ಆವಾಗ ಅದರ ಬರೀ ಖಾಲಿ ಸಿಲಿಂಡರ್ ಆದ್ರೆ 15.3 kg ಇರುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಆಪ್ಷನ್ ಬಿ, 14.2 kg. ಓಕೆ, ನೆಕ್ಸ್ಟ್ ಕ್ವಶನ್. ದ ವೆಯ್ಟ್ ಆಫ್ ಎಲ್ ಪಿ ಜಿ ಇನ್ ಎ ಸ್ಟ್ಯಾಂಡರ್ಡ್ ಡೊಮೆಸ್ಟಿಕ್ ಸಿಲಿಂಡರ್ ಈಸ್ ಆಪ್ಷನ್ ಎ 20.2 kg, ಆಪ್ಷನ್ ಬಿ 14.2 kg, ಆಪ್ಷನ್ ಸಿ 29.5 kg, ಆಪ್ಷನ್ ಡಿ 50.2 kg. ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಆಪ್ಷನ್ ಬಿ 14.2 kg. ಎಂಟನೇ ಕ್ವಶನ್ ಏನಿದೆ ಅಂದ್ರೆ, ದಹನಕ್ಕೆ ಈ ಕೆಳಗಿನ ಯಾವ ಸಂಯೋಜಕ ಅತ್ಯಗತ್ಯ? ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದೀವಿ ಅಂದ್ರೆ, ಆಪ್ಷನ್ ಎ ಏನ್ ಹೇಳುತ್ತೆ, ಇಂಧನ, ಗಾಳಿ, ನೀರು. ಆಪ್ಷನ್ ಬಿ, ಇಂಧನ, ಶಾಖ, ನೀರು. ಆಪ್ಷನ್ ಸಿ, ಗಾಳಿ, ನೀರು, ಶಾಖ. ಆಪ್ಷನ್ ಡಿ, ಇಂಧನ, ಗಾಳಿ, ಶಾಖ. ಸೊ ಇದಕ್ಕೆ ಕರೆಕ್ಟ್ ಆಗಿರುವ ಉತ್ತರ ಅಂದ್ರೆ ಆಪ್ಷನ್ ಡಿ. ಒಂದು ಬೆಂಕಿ ಉರಿಬೇಕಂದ್ರೆ ಅದಕ್ಕೆ ಇಂಧನ ಬೇಕಾಗುತ್ತೆ, ಸೀಮೆಣ್ಣೆ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಗಾಳಿ ಬೇಕೇ ಬೇಕಾಗುತ್ತೆ, ನಿಮ್ ಗಾಳಿ ಇಲ್ಲಾಂದ್ರೆ ಬೆಂಕಿ ಆಡಲ್ಲ. ಓಕೆ, ಆಮೇಲೆ ಶಾಖ, ಹೀಟ್ ಬೇಕಾಗುತ್ತೆ, ಟೆಂಪರೇಚರ್ ಬೇಕಾಗುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಆಪ್ಷನ್ ಡಿ. ವಿಚ್ ಆಫ್ ದ ಫಾಲೋವಿಂಗ್ ಕಾಂಬಿನೇಷನ್ಸ್ ಈಸ್ ದ ಎಸೆನ್ಶಿಯಲ್ ಫಾರ್ ಕಂಬಸ್ಟನ್? ಆಪ್ಷನ್ ಎ, ಫ್ಯೂಯಲ್ ಏರ್ ವಾಟರ್. ಆಪ್ಷನ್ ಬಿ, ಫ್ಯೂಯಲ್ ಹೀಟ್ ವಾಟರ್. ಆಪ್ಷನ್ ಸಿ, ಏರ್ ವಾಟರ್ ಹೀಟ್. ಆಪ್ಷನ್ ಡಿ, ಫ್ಯೂಯಲ್ ಏರ್ ಹೀಟ್. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಫ್ಯೂಯಲ್ ಏರ್ ಹೀಟ್. ಓಕೆ, ಆಲ್ ರೈಟ್. ಸೊ ಫಾರ್ 8th ಕ್ವಶನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ. 9th ಕ್ವಶನ್ ಏನ್ ಹೇಳ್ತಾ ಇದೆ ಅಂದ್ರೆ, ನೀರು ಭೂಮಿಯ ಮೇಲ್ಮೈಯಲ್ಲಿ ಅತ್ಯಂತ ಹೇರಳವಾಗಿ ಸಂಯುಕ್ತವಾಗಿದೆ ಮತ್ತು ಇದರ ವ್ಯಾಪ್ತಿಯನ್ನು, ಆಪ್ಷನ್ ಎ 30%, ಆಪ್ಷನ್ ಬಿ 50%, ಆಪ್ಷನ್ ಡಿ 70%, ಆಪ್ಷನ್ ಡಿ 100% ಇದೆ ಅಂತ. ಸೊ ನಮ್ಮ ಭೂಮಿ ಮೇಲೆ ನೀರು ಬಂದು ಹೇರಳವಾಗಿದೆ, ಅತಿ ಹೆಚ್ಚಾಗಿದೆ. ಅದು ಮಂಜುಗೆಡ್ಡೆಯ ರೀತಿ ಇರ್ಬೋದು, ಮೋಡದ ರೀತಿ ಇರ್ಬೋದು, ಅಥವಾ ಹಬೆಯ ರೀತಿ ಇರ್ಬೋದು, ಅಥವಾ ನೀರಿನ ರೂಪದಲ್ಲಿ ಇರ್ಬೋದು. ಈ ಎಲ್ಲಾ ತರದಲ್ಲಿ ನಮ್ಮ ಭೂಮಿಯನ್ನ ಟೋಟಲ್ ಆಗಿ 100 ಅಲ್ಲಿ ಔಟ್ ಆಫ್ 100%, ಓಕೆ, 70% ನೀರು ಕವರ್ ಆಗಿದೆ. ಸೊ ನಮ್ಮ ಭೂಮಿ ಮೇಲೆ ಹೇರಳವಾಗಿರುವಂತ ನೀರು ಟೋಟಲ್ 70% ಇದೆ. ಶೇಕಡ 70% ನೀರು ನಮ್ಮ ಭೂಮಿಯನ್ನ ಆಕ್ರಮಿಸಿಕೊಂಡಿದೆ. ಇನ್ನುಳಿದ 30% ಬೇರೆ ಎಲ್ಲ ಇರ್ಬೋದು, ಕಲ್ಲು ಇರ್ಬೋದು, ಏನು ಮಿನರಲ್ಸ್ ಇರ್ಬೋದು, ಗಾಳಿ ಇರ್ಬೋದು, ಮುಂತಾದ ಏನು ಅಂಶಗಳನ್ನ ಒಳಗೊಂಡಿದೆ 30%. ಸೊ ಟೋಟಲ್ ಆಗಿ ಮ್ಯಾಕ್ಸಿಮಮ್ ಯಾವ್ದಿದೆ, ನೀರಿದೆ. 9th, ವಾಟರ್ ಈಸ್ ಮೋಸ್ಟ್ ಅಬಂಡೆಂಟ್ ಕಾಂಪೌಂಡ್ ಆನ್ ಅರ್ತ್ ಸರ್ಫೇಸ್ ಅಂಡ್ ಕವರ್ಸ್ ಅಬೌಟ್, ಆಪ್ಷನ್ ಎ 30%, ಆಪ್ಷನ್ ಬಿ 50%, ಆಪ್ಷನ್ ಸಿ 70%, ಆಪ್ಷನ್ ಡಿ 100%. ಸೊ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಆಪ್ಷನ್ ಸಿ 70%. 10th, ಈ ಕೆಳಗಿನವುಗಳಲ್ಲಿ ಯಾವುದು ಜ್ವಾಲೆಯನ್ನು ಪಡೆಯುವುದಿಲ್ಲ? ಅಂದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂತ ಆಪ್ಷನ್ಗಳಲ್ಲಿ ಯಾವುದು ಬೆಂಕಿ ತಗೊಳ್ಳಲ್ಲ, ಉರಿಯಲ್ಲ ಬೆಂಕಿಯಲ್ಲಿ? ಗ್ಯಾಸೋಲಿನ್, ಆಪ್ಷನ್ ಎ. ಗ್ಯಾಸೋಲಿನ್ ಬಂದು ಒಂದು ಇಂಧನವಾಗಿ ಅಮೆರಿಕದಂತಹ ಕಂಟ್ರಿಗಳಲ್ಲಿ, ದೇಶದಲ್ಲಿ ಕಂಪ್ನಿಗಳಲ್ಲಿ ಯೂಸ್ ಮಾಡ್ತಾರೆ, ಅಥವಾ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ, ವೆಹಿಕಲ್ಸ್ ಅಲ್ಲಿ ಯೂಸ್ ಮಾಡ್ತಾರೆ, ಮನೆಗಳಲ್ಲೂ ಯೂಸ್ ಮಾಡ್ತಾರೆ, ಅಥವಾ ಹೆಲಿಕಾಪ್ಟರ್ಗಳಲ್ಲಿ, ಸಣ್ಣ ವಿಮಾನಗಳಲ್ಲಿ ಇದನ್ನ, ಗ್ಯಾಸೋಲಿನ್ ಅನ್ನ ಇಂಧನವಾಗಿ ಯೂಸ್ ಮಾಡ್ತಾರೆ. ಓಕೆ, ಆಪ್ಷನ್ ಬಿ ಸೀಮೆಎಣ್ಣೆ. ಸೀಮೆಎಣ್ಣೆ ನಮ್ಮಲ್ಲಿ ದೀಪಗಳಿಗೆ ಯೂಸ್ ಮಾಡ್ತೀವಿ, ಒಲೆ ಹೊಚ್ಚಲಿಕ್ಕೆ ಯೂಸ್ ಮಾಡ್ತೀವಿ, ಅಥವಾ ವೆಹಿಕಲ್ಸ್ಗಳಿಗಿರ್ಬೋದು, ಮೋಟರ್ಗಳಿಗೆ ಯೂಸ್ ಮಾಡ್ಬೋದು, ನಾವು ಸೀಮೆಎಣ್ಣೆನ ಯೂಸ್ ಮಾಡ್ತೀವಿ. ಓಕೆ, ಎಥಲಿನ್ ಆಕ್ಸೈಡ್, ಇದು ಕೂಡ ಒಂದು ಬೆಂಕಿಯನ್ನ ತಗೊಳ್ಳುವಂತ ಒಂದು ಗ್ಯಾಸ್ ಆಗಿದೆ, ಕೆಮಿಕಲ್ ಆಗಿದೆ. ಸೊ ಇಲ್ಲಿ ಕೊಟ್ಟಿರುವಂತ 3 ಆಪ್ಷನ್ಗಳಿಗೆ ಏನಾಗುತ್ತೆ, ಬೆಂಕಿ ತಗೊಳುತ್ತೆ, ಜ್ವಾಲೆ ತಗೊಳುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಅಂದ್ರೆ ಆಪ್ಷನ್ ಡಿ. ಇದು ಯಾವುದು ಅಲ್ಲ, ಇಲ್ಲಿರುವ ಕೊಟ್ಟಿರುವ ಉತ್ತರಗಳು ಯಾವುದು ಸರಿಯಲ್ಲ. ಸೊ ಡಿ ಇಸ್ ದ
right answer. 10th one, which of the following is not flammable? Option A, gasoline. Option B, kerosene. Option C, ethylene oxide. Option D, none of this. So the right answer for this question is none of this. Unknown question. LPG ya kudiyuva bindu. Option A, koniya ushnamshateya kelagade. Option B, koniya ushnamshakinta hechu. ಆಪ್ಷನ್ ಸಿ 100 degrees Celsius, ಆಪ್ಷನ್ ಡಿ 0 degrees Celsius. ಇವಾಗ ಒಂದು ಎಲ್ ಪಿ ಜಿ ಅಂದ್ರೆ ಎಲ್ ಪಿ ಜಿ ಗ್ಯಾಸ್ ಏನಿದೆ ಅದು ಯಾವ ಉಷ್ಣಾಂಶಕ್ಕೆ ಯಾವ ಟೆಂಪರೇಚರ್ಗೆ ಕುದಿಲಿಕ್ಕೆ ಶುರು ಆಗುತ್ತೆ ಅಂದ್ರೆ 0 degreeಯಿಂದ ಅದು ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ರೂಮ್ ಟೆಂಪರೇಚರ್ ಅಂದ್ರೆ ಜನರಲ್ ಆಗಿ ಲ್ಯಾಬೊರೇಟರಿಯಲ್ಲಿ ಇರ್ಬೋದು ಕೋಣೆಯ ಉಷ್ಣಾಂಶ ಅಂದ್ರೆ 24 degree ಆಗಿ ಯೂಸ್ ಮಾಡ್ತೀವಿ ಜನರಲ್ ಆಗಿ. ನಾವು 24 degree Celsius ಯೂಸ್ ಮಾಡ್ತೀವಿ. ಸೊ ಬಟ್ 24 ಅಂದ್ರೆ ರೂಮ್ ಟೆಂಪರೇಚರ್ ಅಲ್ಲಿ ಏನಾಗಿರುತ್ತೆ ಅದು ಗಾಳಿಗೆ ಸೇರ್ಕೊಂಡ್ ಬಿಡುತ್ತೆ. ಓಕೆ, ಸೊ ಇದಕ್ಕೆ ಕರೆಕ್ಟ್ ಆದ ಆನ್ಸರ್ ಅಂದ್ರೆ 0 degree Celsius, ಆಪ್ಷನ್ ಡಿ. 11th one, the boiling point of LPG is option A, below room temperature, option B, above room temperature, option C, 100 degrees Celsius, option D, 0 degrees Celsius. The right answer for this question is option D, 0 degrees Celsius. Okay, room temperature and rest to, that is 24 degrees Celsius in generally we will use in the laboratory for the experimental purpose. At 24 degrees Celsius, it will be in the vapor form. It will be mixed with the atmosphere, right? 12th question. Neerinalli ice cube agutade. Option A, mulugutade. Option B, telutade. Option C, adarondige pratikriyisutade. Option D, ivugalalli yavudu alla. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಇಲ್ಲಿ ನಾನು ಒಂದು ಚಿತ್ರವನ್ನ ಕೊಟ್ಟಿದ್ದೇನೆ. ಸೊ ನೀವು ಐಸ್ ಕ್ಯೂಬ್ ಅನ್ನ ತೆಗೆದು ಒಂದು ಕಪ್ ಅಲ್ಲಿ ಹಾಕಿದ್ರೆ ಅಥವಾ ಒಂದು ಬಕೆಟ್ ಅಲ್ಲಿ ಇರುವ ನೀರ್ಗೆ ಹಾಕಿದ್ರೆ ಐಸ್ ಕ್ಯೂಬ್ ಏನಾಗುತ್ತೆ ಅಂದ್ರೆ ಅದರ ಮೇಲ್ಗಡೆ ತೇಲುತ್ತೆ. ಸ್ವಲ್ಪ ಟೈಮ್ ಹೊರಗಡೆ ಏನಾಗುತ್ತೆ, ಅದು ಕರಗುವ ಹೊರಗಡೆ, ಕಂಪ್ಲೀಟ್ ಆಗಿ ಕರಗುವ ಹೊರಗೆ ಅದ್ ಏನಿದೆ ಅದು ತೇಲ್ತಾ ಇರುತ್ತೆ. ಯಾಕಂದ್ರೆ ಅದರ ಸಾಂದ್ರತೆ ತುಂಬಾ ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ಅದು ನೀರಿನ ಮೇಲೆ ಬಂದು ತೇಲುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಆಪ್ಷನ್ ಬಿ, ತೇಲುತ್ತದೆ. ಓಕೆ, ಸೊ ಆಪ್ಷನ್ ಎ ಬಂದು ಮುಳುಗುತ್ತದೆ, ಇನ್ನು ಮುಳುಗಲ್ಲ, ಐಸ್ ಕ್ಯೂಬ್ ಯಾವತ್ತು ಮುಳುಗಲ್ಲ. ಆಪ್ಷನ್ ಸಿ ಅದರೊಂದಿಗೆ ಪ್ರತಿಕ್ರಿಯಿಸುತ್ತದೆ, ಇನ್ನು ಇವುಗಳಲ್ಲಿ ಯಾವುದು ಅಲ್ಲ. ಬಟ್ ಇದಕ್ಕೆ ಕರೆಕ್ಟ್ ಆದ ಸರಿಯಾದ ಉತ್ತರ ಅಂದ್ರೆ ಐಸ್ ಕ್ಯೂಬ್ ಮಂಜುಗೆಡ್ಡೆ ನೀರಿನಲ್ಲಿ ತೇಲುತ್ತದೆ. 12th ಒನ್, ಅಂಡ್ ಐಸ್ ಕ್ಯೂಬ್ ಈಸ್ ಇನ್ ವಾಟರ್ ವಿಲ್. ಓಕೆ, ಆಪ್ಷನ್ ಎ ಸಿಂಕ್, ಆಪ್ಷನ್ ಬಿ ಫ್ಲೋಟ್, ಆಪ್ಷನ್ ಸಿ ರಿಯಾಕ್ಟ್, ಆಪ್ಷನ್ ಡಿ ನನ್ ಆಫ್ ದಿಸ್. ಸೊ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಫ್ಲೋಟ್. ಓಕೆ, ಆಪ್ಷನ್ ಬಿ. 100 degrees Celsius ಅನ್ನ ಕೆಲ್ವಿನ್ಗೆ ಬದಲಾಯಿಸಿ. ಕೆಲ್ವಿನ್ ಅಂದ್ರೆ ಏನು? ಕೆಲ್ವಿನ್ ಬಂದು ಒಂದು SI ಯೂನಿಟ್ ಅಂತ ಕರಿತೀವಿ. ಯಾವುದೇ ಒಂದು ಫಿಸಿಕಲ್ ಕ್ವಾಂಟಿಟಿ ಅನ್ನ ನಾವು ರೆಪ್ರೆಸೆಂಟ್ ಮಾಡ್ಬೇಕಂದ್ರೆ ಯೂನಿಟ್ಗಳನ್ನ ಯೂಸ್ ಮಾಡ್ಬೇಕಂತ. ಓಕೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಹೇಳ್ಬೇಕಂದ್ರೆ 10 meter, ಇಲ್ಲಿ ಮೀಟರ್ ಬಂದು ಉದ್ದವನ್ನ ಅಳಿಲಿಕ್ಕೆ ಯೂಸ್ ಮಾಡ್ತೀವಿ. 1 kg ಆಪಲ್, ಕೆಜಿ. ಓಕೆ, ಮಾಸ್ ಅನ್ನ ಮೆಜರ್ ಮಾಡಕ್ಕೆ ಯೂಸ್ ಮಾಡ್ತೀವಿ. ಅದೇ ತರ ಟೆಂಪರೇಚರ್, ಉಷ್ಣಾಂಶವನ್ನ ಮೆಜರ್ ಮಾಡಕ್ಕೆ ನಾವು ಕೆಲ್ವಿನ್ ಅನ್ನ ಯೂಸ್ ಮಾಡ್ತೀವಿ. ಸೊ ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ 100 degree ಅಥವಾ 100 degree ಅನ್ನ ಸೆಲ್ಸಿಯಸ್ ಅನ್ನ ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕು. ಸೊ 100 degree ಅನ್ನ ನಾವು ಕೆಲ್ವಿನ್ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ, ಸೊ 100 degree ಅದಕ್ಕೆ ನಾವು 273 ಅನ್ನ ಆಡ್ ಮಾಡ್ಬೇಕಾಗುತ್ತೆ. ಸೊ ಕೊಟ್ಟಿರುವಂತಹ ಡಿಗ್ರಿ ಸೆಲ್ಸಿಯಸ್ಗೆ ನಾವು ಈ 273 ಅನ್ನ ಆಡ್ ಮಾಡಿದ್ರೆ ಅದು 373 Kelvin ಆಗುತ್ತೆ. ಸೊ ರೈಟ್ ಆನ್ಸರ್ ಬಂದು ಈ ಕ್ವಶನ್ಗೆ ಆಪ್ಷನ್ ಸಿ, 373 Kelvin.
ಯಾವುದೇ ಒಂದು ಡಿಗ್ರಿಗೆ ನಾವು 273 ಅನ್ನು ಆಡ್ ಮಾಡಿದ್ರೆ ಅದು ಕೆಲ್ವಿನ್ಗೆ ಬದಲಾಯಿಸಬಹುದು ಅಥವಾ ಕನ್ವರ್ಟ್ ಮಾಡಬಹುದು. ಇವಾಗ ಕೆಲ್ವಿನ್ ಅಲ್ಲಿ ಕೊಟ್ಟಿದ್ದಾರೆ, ಫಾರ್ ಎಕ್ಸಾಂಪಲ್ ಇನ್ನ ಯಾವ್ದಾದ್ರು ಒಂದು ಎಕ್ಸಾಂಪಲ್ 373 ಕೆಲ್ವಿನ್ ಅನ್ನ ಡಿಗ್ರಿ ಸೆಲ್ಸಿಯಸ್ ಗೆ ಕನ್ವರ್ಟ್ ಮಾಡಿ, ಅವಾಗ ಏನ್ ಮಾಡ್ಬೇಕಾಗುತ್ತೆ, 373 ಅನ್ನ ಇಂದ ನಾವು 273 ಅನ್ನ ಕಳಿಬೇಕಾಗುತ್ತೆ, ಸಬ್ಟ್ರಾಕ್ಟ್ ಮಾಡ್ಬೇಕಾಗುತ್ತೆ, ಅವಾಗ ಏನಾಗುತ್ತೆ ಅದು 100 ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ನೀವು ಕೆಲ್ವಿನ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಬದಲಾಯಿಸ್ಬೇಕಂದ್ರೆ 273 ಅನ್ನ ನಾವು ಅದಕ್ಕೆ ಆಡ್ ಮಾಡ್ಬೇಕಾಗುತ್ತೆ. ಓಕೆ, ಸೊ ಕೊಟ್ಟಿರುವ ಕೆಲ್ವಿನ್ ಅನ್ನ ಡಿಗ್ರಿ ಸೆಲ್ಸಿಯಸ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ನಾವು 273 ಇಂದ ಅದನ್ನ ಕಳಿಬೇಕಾಗುತ್ತೆ, ಸಬ್ಟ್ರಾಕ್ಟ್ ಮಾಡ್ಬೇಕಾಗುತ್ತೆ. ಸೊ ಇದಕ್ಕೆ ಕರೆಕ್ಟ್ ಆದ ಉತ್ತರ ಅಂದ್ರೆ ಆಪ್ಷನ್ ಸಿ. ಓಕೆ, ಎಕ್ಸ್ಪ್ರೆಸ್ 100 ಓಕೆ 100 ಡಿಗ್ರಿ ಸೆಲ್ಸಿಯಸ್ ಇನ್ ಕೆಲ್ವಿನ್. ಸೊ ಇಫ್ ಯು ವಾಂಟ್ ಟು ಕನ್ವರ್ಟ್ ಡಿಗ್ರಿ ಸೆಲ್ಸಿಯಸ್ ಟು ಕೆಲ್ವಿನ್, ಯು ಹ್ಯಾವ್ ಟು ಆಡ್ 273 ಟು ದ ಗಿವನ್ ನಂಬರ್. ಸೊ ಇಟ್ ವಿಲ್ ಬಿಕಮ್ 373. ಇಫ್ ಯು ಎನಿ ಗಿವನ್ ಡಿಗ್ರಿ ಸೆಲ್ಸಿಯಸ್ ಮಸ್ಟ್ ಬಿ ಆಡೆಡ್ ವಿತ್ 273, ದೆನ್ ಇಟ್ ವಿಲ್ ಕನ್ವರ್ಟ್ ಇನ್ ಟು ಕೆಲ್ವಿನ್. ಸೊ ಇಫ್ ಯು ವಾಂಟ್ ಟು ಕನ್ವರ್ಟ್ ಫ್ರಮ್ ಕೆಲ್ವಿನ್ ಟು ಡಿಗ್ರಿ ಸೆಲ್ಸಿಯಸ್, ವಿ ಹ್ಯಾವ್ ಟು ಸಬ್ಟ್ರಾಕ್ಟ್ 273 ಫ್ರಮ್ ದಿ ಗಿವನ್ ಕೆಲ್ವಿನ್. ಸೊ ಇಟ್ ವಿಲ್ ಬಿಕಮ್ 100 ಡಿಗ್ರಿ ಸೆಲ್ಸಿಯಸ್. ಸೊ ಕೆಲ್ವಿನ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ 273 ಅನ್ನ ಆಡ್ ಮಾಡಬೇಕು, ಅಥವಾ ಕೆಲ್ವಿನ್ ಇಂದ ಸೆಲ್ಸಿಯಸ್ ಗೆ ಕನ್ವರ್ಟ್ ಮಾಡ್ಬೇಕಂದ್ರೆ 273 ಅನ್ನ ಸಬ್ಟ್ರಾಕ್ಟ್ ಮಾಡಬೇಕು. ವಿ ಹ್ಯಾವ್ ಟು ಸಬ್ಟ್ರಾಕ್ಟ್ ದಿಸ್. ಆಲ್ ರೈಟ್, 15th ಕ್ವಶನ್. 15th ಕ್ವಶನ್ ಏನ್ ಹೇಳ್ತಾ ಇದೆ ಅಂದ್ರೆ, ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣ. ಆಪ್ಷನ್ ಎ ಕ್ಲೋರೋಫಿಲ್, ಆಪ್ಷನ್ ಬಿ ಕ್ಲೋರಿನ್, ಆಪ್ಷನ್ ಸಿ ಕಾರ್ಬನ್, ಆಪ್ಷನ್ ಡಿ ಸಾರಜನಕ. ಸೊ ಫಸ್ಟ್ ಆಪ್ಷನ್ ಏನಿದೆ, ನಮ್ಮ ಗಿಡಗಳ ಹಸಿರು ಬಣ್ಣ ಯಾಕೆ ಇರುತ್ತೆ ಅಂದ್ರೆ ಅದಕ್ಕೆ ಒಂದು ಇಂಪಾರ್ಟೆಂಟ್ ಮುಖ್ಯವಾದ ಅಂಶ ಇರುತ್ತೆ, ಅದನ್ನ ಕ್ಲೋರೋಫಿಲ್ ಅಂತ ಕರಿತೀವಿ. ಕ್ಲೋರೋಫಿಲ್ ಅನ್ನ ಗಿಡಗಳ ಅಥವಾ ಮರಗಳ ಅಡಿಗೆ ಮನೆ ಅಂತ ಕರಿತೀವಿ. ಯಾಕಂದ್ರೆ ಈ ಕ್ಲೋರೋಫಿಲ್ ಬಂದು ಒಂದು ಊಟವನ್ನ ಅಥವಾ ನಮ್ಮ ಗಿಡಗಳಿಗೆ ಬೇಕಾದ ಅಡಿಗೆಯನ್ನ ಪ್ರೊಡ್ಯೂಸ್ ಮಾಡುವಂತ ಒಂದು ಜಾಗವಾಗಿರುತ್ತೆ, ತುಂಬಾ ಮುಖ್ಯವಾದ ಸ್ಥಳ ಆಗಿರುತ್ತೆ. ಸೊ ಕ್ಲೋರೋಫಿಲ್ ಬಂದು ಗ್ರೀನ್ ಕಲರ್ ಅಂದ್ರೆ ಹಸಿರು ಬಣ್ಣಕ್ಕೆ ಕಾರಣವಾದ ಒಂದು ಅಂಶವಾಗಿದೆ. ಸೊ ಕರೆಕ್ಟ್ ಆನ್ಸರ್, ಸರಿಯಾದ ಉತ್ತರ ಬಂದು ಕ್ಲೋರೋಫಿಲ್. ಕ್ಲೋರಿನ್ ಅಂದ್ರೆ ಏನು, ಕ್ಲೋರಿನ್ ಬಂದು ಕೆಮಿಕಲ್, ಇದನ್ನ ನೀರನ್ನ ಶುದ್ಧ ಮಾಡ್ಲಿಕ್ಕೆ ಬ್ಯಾಕ್ಟೀರಿಯಾ ವೈರಸ್ಗಳನ್ನ ನೀರಿನಿಂದ ನೀರಿನಲ್ಲಿರುವಂತ ಬ್ಯಾಕ್ಟೀರಿಯಾ ವೈರಸ್ಗಳನ್ನ ಕ್ಲೀನ್ ಮಾಡಕ್ಕೆ ನಾವು ಕ್ಲೋರಿನ್ ಅನ್ನ ಯೂಸ್ ಮಾಡ್ತೀವಿ. ಸ್ವಿಮ್ಮಿಂಗ್ ಪೂಲ್ ಗಳಲ್ಲಿ ಇರ್ಬೋದು, ಎಲ್ಲಾ ಕಡೆ ಕ್ಲೋರಿನ್ ಅನ್ನ ಸ್ವಚ್ಛ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಕಾರ್ಬನ್ ಬಂದು ಒಂದು ಇಂಪಾರ್ಟೆಂಟ್ ಏನೋ ಕೆಮಿಕಲ್ ಆಯ್ತಾ, ಮುಖ್ಯವಾದ ಕೆಮಿಕಲ್. ಎಲ್ಲಾ ಇಂಧನಗಳು ಬಂದು ಕಾರ್ಬನ್ ಇಂದ ಮಾಡಲ್ಪಟ್ಟಿದೆ. ನೆಕ್ಸ್ಟ್, ನೈಟ್ರೋಜನ್ ಅಥವಾ ಇಲ್ಲಿ ಸಾರಜನಕ ಅಂತ ಏನ್ ಹೇಳ್ತೀವಿ, ಆಪ್ಷನ್ ಡಿ, ಅದು ಬಂದು ನಮ್ಮ ಗಿಡಗಳಿಗೆ ಮರಗಳಿಗೆ ಬೇಕಾದಂತ ತುಂಬಾ ಮುಖ್ಯವಾದ ಒಂದು ಕೆಮಿಕಲ್ ಆಗಿದೆ. ಯಾಕಂದ್ರೆ ಇದನ್ ಬಂದು ಗಿಡಗಳು ಮಣ್ಣಿನಿಂದ ಹೀರ್ಕೊಳ್ಳುತ್ತೆ. ಸೊ ಇದೊಂದು ಇಂಪಾರ್ಟೆಂಟ್ ಎಸೆನ್ಷಿಯಲ್ ಪಾರ್ಟ್ ಆಫ್ ದ ಎವ್ರಿ ಪ್ಲಾಂಟ್, ಯಾವುದು ಸಾರಜನಕ. ಓಕೆ, 15th ಒನ್. ಓಕೆ, ದ ಗ್ರೀನ್ ಕಲರ್ ಆಫ್ ದ ಲೀವ್ಸ್ ಈಸ್ ಡ್ಯೂ ಟು ಆಪ್ಷನ್ ಎ ಕ್ಲೋರೋಫಿಲ್, ಆಪ್ಷನ್ ಬಿ ಕ್ಲೋರಿನ್, ಆಪ್ಷನ್ ಸಿ ಕಾರ್ಬನ್, ಆಪ್ಷನ್ ಡಿ ನೈಟ್ರೋಜನ್. ಸೊ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಕ್ಲೋರೋಫಿಲ್. ಹೌ ಬಟ್ ಆಪ್ಷನ್ ಡಿ ನೈಟ್ರೋಜನ್. ನೈಟ್ರೋಜನ್ ಇಸ್ ದ ಎಸೆನ್ಷಿಯಲ್ ಫುಡ್ ವಿಚ್ ವಿಲ್ ಬಿ ಅವೈಲೇಬಲ್ ಇನ್ ದ ಸಾಯಿಲ್ ಅಂಡ್ ವಿಚ್ ವಿಲ್ ಬಿ ಅಬ್ಸಾರ್ಬ್ ಬೈ ದಿ ಪ್ಲಾಂಟ್ ಆರ್ ಟ್ರೀಸ್ ವಿತ್ ದ ಹೆಲ್ಪ್ ಆಫ್ ರೂಟ್ಸ್. ಓಕೆ, ಸೊ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಕ್ಲೋರೋಫಿಲ್. ಓಕೆ, ಹೌ ಬಟ್ ಕ್ಲೋರಿನ್. ಕ್ಲೋರಿನ್ ಇಸ್ ದ ಕೆಮಿಕಲ್ ವಿಚ್ ಇಸ್ ಬೇಸಿಕಲಿ ಬ್ಲೀಚ್ ಆರ್ ಕ್ಲೀನ್ ದಿ ವಾಟರ್, ಐದರ್ ಡ್ರಿಂಕಿಂಗ್ ವಾಟರ್ ಆರ್ ವಿಚ್ ಇಸ್ ಯೂಸ್ಡ್ ಇನ್ ದ ಸ್ವಿಮ್ಮಿಂಗ್ ಪೂಲ್ ವೇರ್ ಎವರ್ ಮೇ ಬಿ. ಕಾರ್ಬನ್ ಇಸ್ ದ ಕೆಮಿಕಲ್ ವಿಚ್ ಇಸ್ ಅ ಮೇಜರ್ ಕಾಂಪೊನೆಂಟ್ ಆಫ್ ಆಲ್ ದ ಕೈಂಡ್ ಆಫ್ ಫ್ಯೂಯಲ್ಸ್. ಸೊ ಬಟ್ ದ ರೈಟ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಆಪ್ಷನ್ ಎ ಕ್ಲೋರೋಫಿಲ್. 16th ಕ್ವಶನ್ ಏನಿದೆ, ವಿದ್ಯುತ್ ಸಾಮಾನ್ಯವಾಗಿ ಹರಿಯುವ ಕಾರಣ. ಕರೆಂಟ್ ಹೆಂಗ್ ಫ್ಲೋ ಆಗುತ್ತೆ, ಯಾಕೆ, ಏನ್ ಕಾರಣ ವಿದ್ಯುತ್ ಫ್ಲೋ ಆಗಕ್ಕೆ ಹರಿಲಿಕ್ಕೆ. ಆಪ್ಷನ್ ಎ ಪ್ರೋಟಾನ್ಗಳು, ಆಪ್ಷನ್ ಬಿ ಎಲೆಕ್ಟ್ರಾನ್ಗಳು, ಆಪ್ಷನ್ ಸಿ ಬಂದು ನ್ಯೂಟ್ರಾನ್ಗಳು, ಆಪ್ಷನ್ ಡಿ ಪರಮಾಣುಗಳು. ಸೊ ಕರೆಂಟ್
ಒಂದು ವಿದ್ಯುತ್ ಪ್ರವಹಿಸಬೇಕಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಬಂದು ಎಲೆಕ್ಟ್ರಾನ್ಗಳು. ಎಲೆಕ್ಟ್ರಾನ್ಗಳು ಎಲ್ಲಿರುತ್ತೆ? ಎಲೆಕ್ಟ್ರಾನ್ಗಳು ಬಂದು ಆಟಮ್ಸ್ ಅಲ್ಲಿ ಇರುತ್ತೆ. ಆಟಮ್ಸ್ ಎಲ್ಲಿರುತ್ತೆ? ಎಲ್ಲಾ ಕಡೆ ಆಟಮ್ಸ್ ಇದೆ. ನೀವು ಏನ್ಲಿ, ಪ್ರತಿಯೊಂದು ವಸ್ತುಗಳು ಆಟಮ್ ನಿಂದ ಮಾಡಿರ್ತಾರೆ. ಪರಮಾಣು ಅಂತ ಕರೀತಾರೆ, ಪರಮಾಣುವಿಂದ ಮಾಡಿರ್ತಾರೆ. ಪರಮಾಣುವಿನಲ್ಲಿ ಎಲೆಕ್ಟ್ರಾನ್ಗಳು ಇರುತ್ತೆ. ಸೊ ಎಲೆಕ್ಟ್ರಾನ್ಗಳು ಒಂದು ಕರೆಂಟ್ ಅಥವಾ ವಿದ್ಯುತ್ ಪಾಸ್ ಆಗ್ಬೇಕಂದ್ರೆ ಈಗ ಒಂದು ಪೈಪ್ ಅಲ್ಲಿ ನೀರ್ ಪಾಸ್ ಆಗುತ್ತೆ ಅಲ್ವಾ, ಅದೇ ತರ ಒಂದು ಕರೆಂಟ್ ಅಲ್ಲಿ ವಿದ್ಯುತ್ ಪಾಸ್ ಆಗ್ತಿದೆ ಅಂದ್ರೆ ಹೆಂಗ್ ಪೈಪ್ ಅಲ್ಲಿ ನೀರ್ ಪಾಸ್ ಆಗ್ತಾ ಇದೆ ಅದೇ ತರ ಎಲೆಕ್ಟ್ರಾನ್ಗಳು ಪಾಸ್ ಆಗ್ತಾ ಇರುತ್ತೆ. ಸೊ ವಿದ್ಯುತ್ ಸಾಮಾನ್ಯವಾಗಿ ಹರಿಯುವ ಕಾರಣ ಆಪ್ಷನ್ ಬಿ ಎಲೆಕ್ಟ್ರಾನ್ಗಳು. ಓಕೆ, ಏನಿದು ಪ್ರೋಟಾನ್ ನ್ಯೂಟ್ರಾನ್? ಪ್ರೋಟಾನ್ ನ್ಯೂಟ್ರಾನ್ ಬಂದು ಪರಮಾಣುದು ಭಾಗ, ಪರಮಾಣುದು ಮಧ್ಯ ಭಾಗ. ನ್ಯೂಕ್ಲಿಯಸ್ ಅಂತ ಏನಿದೆ, ಕೋಶ ಅಂತ ಏನಿದೆ, ಅಲ್ಲಿ ನಿಮ್ಗೆ ಪ್ರೋಟಾನ್ಗಳು ಇರುತ್ತೆ, ನ್ಯೂಟ್ರಾನ್ಗಳು ಇರುತ್ತೆ. ಬಟ್ ಈ ಎಲೆಕ್ಟ್ರಾನ್ಗಳು ಬಂದು ಫ್ರೀ ಆಗಿ ಇರುತ್ತೆ, ಉಚಿತವಾಗಿ ಈ ಆರ್ಬಿಟ್ ಅಲ್ಲಿ ಸುತ್ತಾ ಇರುತ್ತೆ. ಇದು ಬಂದು ನಮ್ಮ ವಿದ್ಯುತ್ ಶಕ್ತಿಯ ಹರಿವಿಗೆ ಕಾರಣವಾಗಿದೆ. ಓಕೆ, ಸೊ ಆಪ್ಷನ್ ಬಿ ಇಸ್ ದ ರೈಟ್ ಫಾರ್ ದಿಸ್ ಕ್ವಶನ್. 16th ಒನ್, ದ ಎಲೆಕ್ಟ್ರಿಸಿಟಿ ಇಸ್ ಜನರಲಿ ದ ಫ್ಲೋ ಆಫ್ ಆಪ್ಷನ್ ಎ ಪ್ರೋಟಾನ್ಸ್, ಆಪ್ಷನ್ ಬಿ ಎಲೆಕ್ಟ್ರಾನ್ಸ್, ಆಪ್ಷನ್ ಡಿ ನ್ಯೂಟ್ರಾನ್ಸ್, ಆಪ್ಷನ್ ಡಿ ಆಟಮ್ಸ್. So the right answer for this question is electrons. Electrons are the one of the most essential things which are there inside the atoms, where proton and neutrons are the major constituent which are there inside the nucleus of an atom. Protons are positively charged, okay, remember, they are always positively charged. Neutrons are neutral in charge. And how about electrons? Electrons are negatively charged. What is atom? Atom is a basic fundamental unit of any matter. Every matter is made up of atoms. Okay? ಈ ವಿಡಿಯೋನ ನಾನು ಕನ್ನಡದಲ್ಲಿ ಮಾಡಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ, ಈ ಕಂಪ್ಲೀಟ್ ವಿಡಿಯೋನ ಯಾರೆಲ್ಲ ನೋಡಿದಿರಾ ಅದನ್ನ ಕಮೆಂಟ್ ಮಾಡಿ. ಯಾವುದೇ ಫೀಡ್ಬ್ಯಾಕ್ ಇದ್ರು, ನಿಮ್ಮ ಒಪಿನಿಯನ್ ಅನಿಸಿಕೆಗಳಿದ್ರು ಅದನ್ನ ನನಗೆ ಪಾಸ್ ಮಾಡಿ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾರಿಗಾದ್ರೂ ಬೇಕಾದವರಿಗೆ ರೀಚ್ ಆಗ್ಲಿ. ಸೊ ಅವಾಗ ನನಗೆ ಮಾಡಿರುವ ಕೆಲಸಕ್ಕೂ ಒಂದು ಏನು ಸಾರ್ಥಕತೆಯಿಂದ ಸಿಗುತ್ತೆ. ಥ್ಯಾಂಕ್ ಯು ವೆರಿ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಯುವರ್ ಟೈಮ್. ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್ ಇಟ್, ಲೈಕ್ ಇಟ್. ಓಕೆ, ಆಲ್ ದ ಬೆಸ್ಟ್. ಥ್ಯಾಂಕ್ ಯು ವೆರಿ ಮಚ್.